Hello everyone. ವಾಟ್ ಈಸ್ ಡೇಟಾಬೇಸ್? ಇವಾಗ ಡೇಟಾ ಅಂದ್ರೆ ಏನು ಅಂತ ನಮಗೆ ಗೊತ್ತು. ಡೇಟಾಬೇಸ್ ಅಂದ್ರೆ ಏನು? ಡೇಟಾ ಮತ್ತೆ ಬೇಸ್. ಬೇಸ್ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೋಬೇಕು. ಅವಾಗ್ಲೇನೆ ನಿಮಗೆ ಡೇಟಾ ಬೇಸ್ ಅಂದ್ರೆ ಏನು ಅಂತ ಅರ್ಥ ಆಗೋದು. ಬೇಸ್ ಅಂತಂದ್ರೆ ಏನು? ಬೇಸ್ ಅಂತಂದ್ರೆ ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ಒಂದು ರಿಯಲ್ ವರ್ಲ್ಡ್ ಎಕ್ಸಾಂಪಲ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಇವಾಗ ನೀವು ಒಂದು ಮನೆ ಕಟ್ಟಿಸ್ತಿದ್ದೀರಾ ಅಂದ್ರೆ ಬೇಸ್ಮೆಂಟ್ ಅಂತ ಒಂದು ಹಾಕ್ತಿವಿ. ಆ ಒಂದು ಬೇಸ್ಮೆಂಟ್ ಏಂತಕ್ಕೆ ಅಂದ್ರೆ ಎಷ್ಟು ಅಗ್ಲ ಮನೆ ಇರ್ಬೇಕು, ಹೆಂಗೆ ಇರ್ಬೇಕು, ಎಷ್ಟು ರೂಮ್ಸ್ ಇರ್ಬೇಕು, ಒಂದೊಂದು ಎಷ್ಟು ಸೈಜ್ ನಲ್ಲಿ ಇರ್ಬೇಕು, ಯಾವ ತರ ಇರ್ಬೇಕು, ಈ ತರ ಎಲ್ಲಾನು, ಎಲ್ಲಿ ಯಾವ ತರ ರೂಮ್ಸ್ ಇರ್ಬೇಕು, ಅದಾದ್ಮೇಲೆ ಆ ಮನೆ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು, ಈ ಎಲ್ಲಾನು ಬಂದು ಬೇಸ್ಮೆಂಟ್ ಅಲ್ಲಿ ಮಾಡ್ತೀವಿ. ಆ ಮನೆನೇ ಬಂದು ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಯಾವ ತರ ಎಕ್ಸ್ಟೆಂಡ್ ಮಾಡ್ಬೇಕು, ಇಲ್ಲ ಅಂದ್ರೆ ಇದ್ರಲ್ಲೇ ಮೇಂಟೈನ್ ಮಾಡೋಣ ಅಂದ್ರೆ ಯಾವ ತರ ಮೇಂಟೈನ್ ಮಾಡಬಹುದು, ಈ ಎಲ್ಲಾನು ಮನೆ ಕಟ್ಸಕ್ಕಿಂತ ಮುಂಚೆನೆ ನಾವು ಪ್ಲಾನ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಅದೇನೆ ಬೇಸ್ ಅಂತ ಹೇಳ್ತೀವಿ. ಇಲ್ಲಿನೂ ಅದೇ ಮೀನಿಂಗ್ಗೆ, ಬಟ್ ಇಲ್ಲಿ ಬಂದು ಸಾಫ್ಟ್ವೇರ್ ರಿಲೇಟೆಡ್ ಆಗಿ ಹೋಗುತ್ತೆ. ಡೇಟಾ ಬೇಸ್ ಅಂದ್ರೆ ನಾವು ಬರೆದಿರುವ ಇನ್ಫಾರ್ಮೇಶನ್ ಅಥವಾ ಸ್ಟೋರ್ ಮಾಡಿರುವ ಇನ್ಫಾರ್ಮೇಶನ್ ಎಲ್ಲಾನು ಹೆಂಗೆ ಸ್ಟೋರ್ ಮಾಡಬೇಕು, ಎಲ್ಲಿ ಸ್ಟೋರ್ ಮಾಡಬೇಕು, ಅದು ಯಾವಾಗ ತೆಗಿಯಬೇಕು, ನಾವು ಅದಕ್ಕೆ ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು, ಬೇರೆ ಯಾರು ನೋಡದೆ ಇರುವ ರೀತಿ, ಇದು ಎಲ್ಲವನ್ನು ಮಾಡುವುದೇ ಡೇಟಾ ಬೇಸ್. ಇದು ಹೆಂಗೆ ಮಾಡುವುದು ಅಂದ್ರೆ, ಇದು ಡೇಟಾ ಬೇಸ್ ಅಂದ್ರೆ ಎ ಕಲೆಕ್ಷನ್ ಆಫ್ ಇನ್ಫಾರ್ಮೇಶನ್ ದಟ್ ಆರ್ಗನೈಸ್ so that it can be easily accessed, managed and updated ಅಂತ ಹೇಳ್ತೀವಿ. ಇದರಲ್ಲಿ ಬಂದು ಒಂದು ಡೇಟಾನ ಹೆಂಗೆ ಆರ್ಗನೈಸ್ ಮಾಡಿ ಇಡೋದು ಅಂತಂದ್ರೆ ಟೇಬಲ್ಸ್, ರೋ, ಕಾಲಮ್ಸ್ ಅಂಡ್ ಇಂಡೆಕ್ಸ್ ನೀವು ಆರ್ಗನೈಸ್ ಮಾಡಿ ಇಡ್ತೀರಾ. ಒಂದು ಟೇಬಲ್ ಆಗಿ ಡೇಟಾನ ಸ್ಟೋರ್ ಮಾಡಿ ಇಡ್ತೀವಿ. ಸೊ ಡೇಟಾ ಬೇಸ್ದು ಮೇನ್ ಯೂಸ್ ಏನಂದ್ರೆ, ತುಂಬಾ ಇನ್ಫಾರ್ಮೇಶನ್ ನ ಒಂದೇ ಜಾಗದಲ್ಲಿ ಸ್ಟೋರ್ ಮಾಡಿ ಇಡುವುದೇ ಡೇಟಾ ಬೇಸ್ದು ಮೇನ್ ಯೂಸ್. ಇದ್ರಲ್ಲಿ ಬಂದು ಡೇಟಾ ಬೇಸ್ ಒಂದೇ ಒಂದು ಇದೆಯಾ ಅಂತಂದ್ರೆ ಇಲ್ಲ, ತುಂಬಾ ಡೇಟಾ ಬೇಸಸ್ ಇದೆ. MySQL, Sysbase, Oracle, MongoDB, Informix, PostgreSQL, ಈ ತರ ತುಂಬಾ ಡೇಟಾ ಬೇಸಸ್ ಇದೆ. ನಿಮಗೆ ಯಾವ ಡೇಟಾ ಬೇಸ್ ಅಲ್ಲಿ ಸ್ಟೋರ್ ಮಾಡಬೇಕು, ಯಾವ ಡೇಟಾ ಬೇಸ್ ಅಲ್ಲಿ ಸ್ಟೋರ್ ಮಾಡಬೇಕೋ ಅದನ್ನ ನೀವು ತೆಗೆದು ಸ್ಟೋರ್ ಮಾಡಿ ನಿಮ್ಮ ಡೇಟಾಸ್ ಎಲ್ಲ ಸ್ಟೋರ್ ಮಾಡಿ ಸೆಕ್ಯೂರ್ ಆಗಿ ಇಟ್ಕೋಬಹುದು. ನಿಮಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬಹುದು. ಇದೇ ಬಂದು ಡೇಟಾ ಬೇಸ್ ಅಂತ ಹೇಳ್ತೀವಿ. Thank you for watching.